ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಶನಿವಾರ 3ನೇ ತಾರೀಕು. ಟೈಮ್ ಬಂದು 6:30, ಟೈಮ್ ಬಂದು 6:30 ಆಗಿದೆ. ಡೆಲಿವರಿ ಆಗಿ ಹಾಸ್ಪಿಟ್ಲಿಂದ ಮನೆಗೆ ಬಂದು ಸೇರಿದ್ಮೇಲೆ ಇವತ್ತೇ ಫಸ್ಟ್ ನಾನು ಮಾಡ್ತಿರೋದು ವಿಡಿಯೋ ಇದು. ಏನದಕ್ಕೂ ಟೈಮೇ ಇಲ್ಲ. ಪಾಪು ಮಲಗ್ದಾಗಲೇ ಮಲ್ಕೊಳ್ಬೇಕು. ರಾತ್ರಿಡೀ ಎಚ್ಚರ ಆಗೇ ಇರ್ತಾಳೆ ಅವಳು. ಹಗಲಲ್ಲಿ ಮಲ್ಕೊತಾಳೆ. ಅವಳು ಮಲಗ್ದಾಗಲೇ ನಾನು ನಿದ್ರೆ ಮಾಡ್ಕೊಬೇಕು. ನೈಟೆಲ್ಲ ಜಾಗರಣೆ ಮಾಡೋದಿದ್ದಿದ್ದೆ ಅಂತ ನನಗೆ ವಿಡಿಯೋ ಮಾಡೋಕ್ಕೂ ಆಗ್ತಿಲ್ಲ, ಏನೂ ಆಗ್ತಿಲ್ಲ. ಮನೆಗೆ ಬಂದು 1 ವೀಕ್ ನಾನು ಅಷ್ಟೇ ಆರಾಮಾಗಿದ್ದೆ. ಅದಾದಮೇಲೆ ಒಂದಿನ ತಲೆ ಸ್ನಾನ ಮಾಡೋದು ವಾರ ಆಗಿತ್ತು, ಗುರುವಾರ. ಅದಕ್ಕೆ ನಾನು ತಲೆ ಸ್ನಾನ ಮಾಡಿದೆ. ಆ ಪಾಪು ಮಲಗಿದಾಳಲ್ಲ ಅಂತ ನಾನು ಬೇಗ ಮಲ್ಕೊಬೇಕು ಅನ್ನೋ ಗಡಿಬಿಡಿಯಲ್ಲಿ ತಲೆನ ಹೆಂಗೋ ಒರೆಸ್ಕೊಂಡ್ಬಿಟ್ಟು ಮಲ್ಕೊಂಡ್ಬಿಟ್ಟೆ. ಅಂದರೆ ಆ ಥರ ಆಗಿದ್ದು ಸಿನಾರಿಯೋನೇ ಇಲ್ಲಾಗಿತ್ತಾಯ್ತಾ. ತಲೆ ಸ್ವಲ್ಪ ಒದ್ದೆ ಇದೆ, ಅದು ನಂಗೆ ಥಂಡಿ ಆಗಿಬಿಡತ್ತೆ, ಆ ಥರ ಎಲ್ಲ ಏನೂ ಇರಲಿಲ್ಲ. ನಂಗೆ ಯಾವತ್ತೂ ಹಂಗೆ ಆಗಿದ್ದಿಲ್ಲ. ಅದಕ್ಕೆ ನಾನು ಅದೇ ಕಾನ್ಫಿಡೆನ್ಸಲ್ಲಿ ಏನು ಮಾಡಿದೆ ಅಂದರೆ ಮಲ್ಕೊಂಡ್ಬಿಟ್ಟೆ. ಅದು ನೋಡ್ರೆ ನೆಕ್ಸ್ಟ್ ಡೇ ನೋಡ್ತೀನಿ ಫುಲ್ಲು ನನಗೆ ಕೋಲ್ಡ್ ಆಗಿಬಿಟ್ಟಿದೆ. ಬರೀ ಕೋಲ್ಡ್ ಆಗಿದ್ರೂ ಪರವಾಗಿಲ್ಲ ಆಗಿತ್ತು. ಕೆಮ್ಮು ಬೇರೆ ಸ್ಟಾರ್ಟ್ ಆಗೋಯ್ತು. ಕೆಮ್ಮು ಬಂದರೆ ಗೊತ್ತಲ್ಲ, ಹೋಗೋದೇ ಇಲ್ಲ. ಒಂದು 15 ದಿನ ಆದರೂ ನಂಗೆ ಹೋಗಲ್ಲ ಅದು. ಇವಾಗೂ ಅಷ್ಟೇ ಒಂದು 80% ಕಡಿಮೆ ಆಗಿದೆ. ಹಸ್ಬೆಂಡು ಡಾಕ್ಟ್ರ್ ಹತ್ರ ಅವರೇ ಹೋಗ್ಬಿಟ್ಟು ಈ ಥರ ಎಲ್ಲ ಸಿಮ್ಟಮ್ಸ್ ಹೇಳಿ ಮೆಡಿಸಿನ್ ತೊಗೊಂಬಂದು ಕೊಟ್ಟಿದ್ರು. ಅದನ್ನೆಲ್ಲ ತಿಂತಿದ್ದೀನಿ. ಓಕೆ, ಸಿರಪ್ ಒಂದಿದೆ, ಅದನ್ನ ಕುಡಿತಿದ್ದೀನಿ. ಇವಾಗ ಒಂದು 80% ಹುಷಾರಾಗಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹಂಗೆ ಇದೆ. ಈಗ ಪಾಪು ಮಲ್ಕೊಂಡಿದ್ದಾಳೆ. ನೈಟೆಲ್ಲ ಎಚ್ಚರಾಗೇ ಇರ್ತಾಳೆ ಅವಳು. ಎತ್ಕೊಂಡೇ ಇರಬೇಕು. ಆಮೇಲೆ ಇನ್ನೊಂದು ಅಂದರೆ ರಿಶಾನ್ ಹುಟ್ಟಿದಾಗಲೂ ಅಷ್ಟೇ ನಾವು 11ನೇ ದಿನಕ್ಕೆ ಪಾಪುನ ತೊಟ್ಲಲ್ಲಿ ಹಾಕೋ ಶಾಸ್ತ್ರ ಮಾಡಿಬಿಟ್ಟು ನಾಮಕರಣ ಶಾಸ್ತ್ರನೂ ಮಾಡಿದ್ವಿ. ಸೊ ಈ ಸತಿನೂ ಹಾಗೆ ಮಾಡಿದ್ವಿ. ಪಾಪುನ ತೊಟ್ಲಲ್ಲಿ ಹಾಕೋ ಶಾಸ್ತ್ರ ಮಾಡಿ ನಾಮಕರಣನೂ ಮಾಡಿ ಆಯಿತು. ಹೆಸರೆಲ್ಲ ಇಟ್ಟಾಯಿತು. ನಂಗೆ ಅದನ್ನ ವಿಡಿಯೋ ರೆಕಾರ್ಡ್ ಮಾಡೋಕ್ಕೆ ಯಾರೂ ಇರಲಿಲ್ಲ, ಯಾಕೆಂದರೆ ತಂಗಿಗೆ ಬರಲಿಕ್ಕೆ ಆಗಲಿಲ್ಲ ಆವತ್ತು. ತಂಗಿನೇ ನನಗೆ ಇಲ್ಲಿ ಬಂದಾಗ ವಿಡಿಯೋ ತಂಗಿ ಇದ್ದರೆ ನನಗೆಲ್ಲ ವಿಡಿಯೋ ಮಾಡಿಕೊಡ್ತಿದ್ಲು. ತಂಗಿ ಇರಲಿಲ್ಲ. ಮತ್ತು ಮಿಕ್ದವರೆಲ್ಲ ಕೆಲಸದಲ್ಲಿ ಬ್ಯುಸಿ. ಅಕ್ಕನ ಮಗಳು ಅವಳಿಗೆ ಕೊಟ್ಟಿದ್ದೆ ಫೋನು ವಿಡಿಯೋ ಸ್ಟಾರ್ಟ್ ಮಾಡಿ, ಬಟ್ ಅವಳಿಗೆ ಪಾಪ ಗೊತ್ತಾಗಿಲ್ಲ ಸರಿಯಾಗಿ ವಿಡಿಯೋ ಮಾಡೋಕ್ಕೆ. ಅವಳಿನ್ನ 2nd ಸ್ಟ್ಯಾಂಡರ್ಡ್ ಅಲ್ವಾ, ಅವಳಿಗೆ ಅಷ್ಟು ಗೊತ್ತಾಗಲ್ಲ. ಆದರೂ ಅಲ್ಪ ಸ್ವಲ್ಪ ಮಾಡಿದ್ಲು ಅವಳು ವಿಡಿಯೋ. ಅದನ್ನ ನಾನು ಶೇರ್ ಮಾಡಿರ್ತೀನಿ. ಆಮೇಲೆ
ಪಾಪುಗೆ ಏನು ಹೆಸರಿಟ್ವೆ ಅಂತ ತುಂಬ ಜನ ಕೇಳ್ತಿದ್ರು ಇನ್ಸ್ಟಾಗ್ರಾಮಲ್ಲೆಲ್ಲ. ಪಾಪುಗೆ ನಾವು ಸಿಯಾ ಅಂತ ಹೆಸರಿಟ್ಟಿದ್ದೀವಿ, SIYA ಸಿಯಾ. ಸೊ ಮನೆಯವ್ರ ಸೆಲೆಕ್ಷನ್ ಅದು. ರಿಶಾನ್ ಹುಟ್ಟಿದಾಗಲೂ ಅಷ್ಟೇ ಅವ್ರಿಗೆ ನಾನು ಹೇಳಿದ್ದೆ ನೇಮ್ ಸೆಲೆಕ್ಟ್ ಮಾಡಿ ಅಂತ, ಅವರೇ ಇಟ್ಟಿದ್ದು ಅವನಿಗೂ ಹೆಸರು ರಿಶಾನ್ ಅಂತ. ಸೊ ಇವಳಿಗೂ ಅಷ್ಟೇ ಅವ್ರದ್ದೇ ಸಿಲೆಕ್ಷನು. ನನಗೆ ಆ ಟೈಮಲ್ಲಿ ಎಂತಕ್ಕೂ 1 ನಿಮಿಷ 1 ಸೆಕೆಂಡ್ ಕೂಡ ಎಂತಕ್ಕೂ ಟೈಮ್ ಇರೋದಿಲ್ಲ. ಅದಕ್ಕೆ ನಾನು ನೀವೇ ಸೆಲೆಕ್ಟ್ ಮಾಡಿ ಅಂತ ಮಾಡಿದ್ದೆ. ಬಟ್ ಈ ಸತಿ ನಂಗೆ ಆಪ್ಷನ್ ಕೇಳಿದ್ರು ಅವರು, ನೋಡು ನಿಂಗೂ ಯಾವ್ದಾದ್ರು ಇಷ್ಟ ಆಗ್ಬೋದು ಅಂತ. ಆಮೇಲೆ ಅವರು ಲೈಕ್ ಮಾಡಿದ್ದೆ, ನನಗೂ ಇಷ್ಟ ಆಯಿತು, ಓಕೆ ಅಂತ ಅನಿಸ್ತು. ಸುಮಾರು ನೋಡಿದೆ. ಸೊ ಫೈನಲಿ ನಾವು ಅದನ್ನೇ ಓಕೆ ಮಾಡಿದ್ವಿ, ಸಿಯಾ ಅಂತ. ರಿಶಾನ್ ಸಿಯಾ. ಪಾಪಗೂ ಅಷ್ಟೇ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟನೇ ಆಯಿತು. ಏಕೆಂದರೆ ಅವನೊಬ್ಬನೇ ಇದ್ದಲ್ಲ, ನಾವು ಅವನಿಗೆ ಮಾತ್ರ ಪ್ರೀತಿ ಮಾಡ್ತಿದ್ವಿ. ಸೊ ನಾನು ಎಷ್ಟೊತ್ತಿಗೆ ಹೋದ್ರೂ ಪಾಪು ಎತ್ಕೊಂಡೇ ಕುಂತಿರ್ತೀನಿ. ಅವನೊಂಥರ ಫೀಲ್ ಮಾಡ್ತಿದ್ದ ಪಾಪು. ಅವನಿಗೆ ಕಷ್ಟ ಆಗ್ತಿತ್ತು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ. ಒಳಗೆ ಹೊರಗಡೆ ಹೋಗು ಅಂದ್ರೂ ಕೇಳದೆ ಪದೇ ಪದೇ ಒಳಗೆ ಬರೋದು, ಈ ಥರ ಎಲ್ಲ ಮಾಡ್ತಾನೆ ಇದ್ದ. ಹಾಯ್ ಮಾಡು. ಚಿಕ್ಕ ಪಾಪುದು ಒಂಥರ ಕಷ್ಟ ಆದರೆ ರಿಶಾನಂದು ಮಗಂದು ಇನ್ನೊಂಥರ ಕಷ್ಟ ಆಗೋಯ್ತು. ಅವನಿಗೆ ಅದು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೇ ಟೈಮ್ ಆಗೋಯ್ತು ಪಾಪ. ಎನಿ ಟೈಮ್ ನನ್ನ ಹತ್ರ ಬಂದಾಗೆಲ್ಲ ನಾನು ಚಿಕ್ಕ ಪಾಪುನ ಕೈಯಲ್ಲಿ ಹಿಡ್ಕೊಂಡೇ ಇರ್ತಿದ್ನಲ್ಲ, ಅವನಿಗೆ ಅದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಯಿತು. ಅಳುತ್ತಿದ್ದ, ನನ್ನೇ ಎತ್ಕೊ ಅಂತ. ಆ ಟೈಮ್ ಇದೆಯಲ್ಲ ನನಗೂ ತುಂಬಾ ಕಷ್ಟ ಆಗೋಯ್ತು. ಇವನ್ನ ನೋಡಿ ನನಗೆ ಅಳುನೇ ಬರ್ತಿತ್ತು ಆಯಿತಾ. ಒಂದು 8 ದಿನ ನಾನು ಡೈಲಿ ಅಳುತ್ತಿದ್ದೆ. ಬಂದು ನಾನು ಹಿಡ್ಕೊಳ್ಳೋನು, ನನ್ನೇ ಮುಟ್ಟು ಅಂತ ಹೇಳೋನು, ಈ ಥರ ಎಲ್ಲ ಮಾಡೋನು. ಯಾಕಂದರೆ ಅವ್ರಿಗೆ ತುಂಬ ಕಷ್ಟ ಆಗ್ತಿತ್ತು ಹೊಸ ಪಾಪನ ಆಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ, ತಂಗಿನ. ಸೊ ನನಗೂ ಅಷ್ಟೇ ಕಷ್ಟ ಆಗ್ತಿತ್ತು. ಅಲ್ಲೇ ಮನೇಲೇ ಇದ್ರೂ ಅಮ್ಮನ ಜೊತೆ ಅವ್ನು ಮಲ್ಕೊಂಡಿದ್ರು ನನಗೆ ಅಳು ಬರ್ತಿತ್ತು. ಯಾಕೆಂದರೆ ಡೈಲಿ ನಾನು ಹಿಡ್ಕೊಂಡು ಮಲ್ಕೊತಿದ್ದ ಅವನು. ಸೊ ತುಂಬ ಕಷ್ಟ ಅನಿಸ್ಬಿಡ್ತು. ಬರೀ 3 ವರ್ಷ ಏಜ್ ಗ್ಯಾಪ್ ಅಷ್ಟೇ ಆಯ್ತಲ್ವ. ಸೊ ಇದೇ ಪ್ರಾಬ್ಲಮ್. ಸ್ವಲ್ಪ ದೊಡ್ಡವನಿರಬೇಕಿತ್ತು ಅವನು, ಒಂಚೂರು ಏಜ್ ಗ್ಯಾಪ್ ಒಂದು 4 ವರ್ಷ ಅಟ್ಲೀಸ್ಟ್ ಇರಬೇಕಿತ್ತು ಅವನಿಗೆ ಅರ್ಥ ಆಗೋಕ್ಕೆ ಅಂತ ನಂಗೆ ಅನ್ನಿಸ್ತು. ಯಾಕಂದರೆ ಬರೀ 3 ವರ್ಷ ಆಯ್ತಲ್ವ, ಅವನಿನ್ನೂ ಚಿಕ್ಕವನು, ಅವನಿಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗೋಯಿತು. ಬಟ್ ಇವಾಗ ಸ್ವಲ್ಪ ಅಡ್ಜಸ್ಟ್ ಆಯಿತು. ನಮ್ಮದೇ ಪಾಪು ಅದು, ನಿನ್ನ ತಂಗಿ ಮಗ ಅಂತ ನಾವು ಹೇಳಿ ಸ್ವಲ್ಪ ಅವನಿಗೆ ತಿಳಿಸಿದ್ವಿ. ಈಗ ಒಂದು ಸ್ವಲ್ಪ ಓಕೆ. ಬಟ್ ಆದರೂ ಅವನಿಗೆ ಒಂಥರ ಜಲಸ್ ಫೀಲ್ ಇದ್ದೇ ಇರುತ್ತಲ್ಲ. ಸೊ ಚಿಕ್ಕವನು, ಅವನಿಗೆ ಗೊತ್ತಾಗಲ್ಲ. ಅದೊಂದು ಅವ್ನಿಗೆ ಅರ್ಥ ಆಗಿಬಿಟ್ರೆ ಸಾಕು. ನಿಜ ಹೇಳ್ಬೇಕಂದ್ರೆ ಒಂಚೂರು ಟೈಮ್ ಇಲ್ಲ. ಅವಳಿವಾಗ ಮಲ್ಕೊಂಡಿದ್ದಾಳೆ ಪಾಪ. ಅವಳು ಮಲಗ್ದಾಗಲೇ ನಾನೊಂದು ಸ್ವಲ್ಪ ಮಲ್ಕೊಂಡ್ರೆ ಬಚಾವು, ಇಲ್ಲಾಂದರೆ ಆಗೋದೇ ಇಲ್ಲ ನನಗೆ ರೆಸ್ಟು. ನೈಟೆಲ್ಲ ಎಚ್ಚರವಾಗಿ ಇರ್ತಾಳೆ. ಬಟ್ ನಂಗೆ ತುಂಬ ದಿನ ಆಗೋಯ್ತು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲಲ್ಲ ಅನ್ನೋ ಫೀಲ್ ಕೂಡ ಒಂದು ಸೈಡ್ ಇತ್ತು. ಒಂದೇ ಒಂದು ಚಿಕ್ಕದು ಅಟ್ಲೀಸ್ಟ್ ಮಾಡಿ ವಿಡಿಯೋ ಹಾಕೋಣ, ಅಪ್ಡೇಟ್ ಕೊಡೋಣ ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಂತ ನಂಗೆ ತುಂಬ ಆಸೆ ಇತ್ತು. ಅದಕ್ಕೆ ಹೆಂಗೂ ಆಗಲಿ ಏನೂ ಆಗಲಿ ಅಂದ್ಬಿಟ್ಟು ರೆಸ್ಟ್ ಮಾಡೋದನ್ನು ಸ್ಕಿಪ್ ಮಾಡಿ ಬಂದು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಪಾಪು ಎದ್ಬಿಟ್ಲಂತೆ, ನಾನು ಹೋಗ್ತೀನಿ. ಪಾಪು ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ನಿನ್ನೆ ವ್ಲಾಗ್ ಅರ್ಧಕ್ಕೆ ಸ್ಟಾಪ್ ಆಯಿತು. ಪಾಪು ಎದ್ದುಬಿಟ್ಲು, ಅದಕ್ಕೆ ನಾನು ಹೋಗ್ಬಿಟ್ಟೆ ಒಳಗಡೆ, ಮತ್ತು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ಇವತ್ತು ಸಂಡೇ. ಸೊ ಇವಾಗಲೂ ಕೂಡ ಟೈಮ್ ಬಂದುಬಿಟ್ಟು 5:30 ಆಗಿದೆ. ಇಷ್ಟೊತ್ತು ಮೇಲೆ ನನಗೆ ವಿಡಿಯೋ ಮಾಡೋಕ್ಕೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಟೈಮ್ ಸಿಗೋದು. ಇವಾಗ ಅವಳು ಮಲ್ಕೊಂಡಿದ್ದಾಳೆ ಪಾಪು. ಮಗ ಮನೆಯವರು ಹೊರಗಡೆ ಎಲ್ಲಾದರೂ ಒಂದು ರೌಂಡ್ ಕರ್ಕೊಂಡು ಅಂತ ಹೋಗಿದ್ದಾರೆ. ಯಾಕೆಂದರೆ ನಾಳೆಯಿಂದ ಮತ್ತೆ ಸ್ಕೂಲ್ ಸ್ಟಾರ್ಟ್ ಅಲ್ಲ, ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಅವನ್ನ. ಅದಕ್ಕೆ ಮತ್ತೇನಪ್ಪ ಅಂತಂದರೆ ಏನಿಲ್ಲ, ಜಸ್ಟ್ ಇಷ್ಟಾದರೂ ಅಪ್ಡೇಟ್ ಕೊಡಬೇಕು ನನ್ನ ವ್ಯೂವರ್ಸ್ಗೆ ಅಂತ ನನಗೆ ತುಂಬ ಅನಿಸ್ತಿತ್ತು. ಯಾಕಂದರೆ ತುಂಬಾ ದಿನ ಆಗೋಗಿತ್ತು ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಅದೊಂದು ಚಿಕ್ಕ ಅಪ್ಡೇಟ್ ಅಟ್ಲೀಸ್ಟ್ ಕೊಟ್ಟಿರೋಣ ಅಂತ ನಾನು ವಿಡಿಯೋ ಮಾಡ್ತಿರೋದಷ್ಟೇ. ಒಂದು ಚಿಕ್ಕ ವ್ಲಾಗ್ ಇದಷ್ಟೇ. ಮತ್ತೇನು ಅಂತಂದರೆ ಪಾಪುಗೆ ರಿಶಾನ್ಗೆ ಅಂದರೆ ನನ್ನ ಮಗನಿಗೆ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಹೇಳ್ತಾ ಇದ್ನಲ್ವ. ಸೊ ಅಂಗನವಾಡಿಗೆ 1-2 ದಿನ ಕೂರಿಸಿದ್ವಿ. ಸೊ ಕುತ್ಕೊಂಡ, ಇಷ್ಟ ಇಲ್ದಿದ್ರು ಹೆಂಗೋ ಕುತ್ಕೊಂಡ. ಈಗ ನಾಳೆಯಿಂದಲೇ ಮಾರ್ನಿಂಗ್ ಇವರು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪಾಪುನ ಅಂಗನವಾಡಿಗೆ ಕಳಿಸ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಕರ್ಕೊಂಬರೋದು ಹೇಗೆ ಏನೋ ಗೊತ್ತಾಗ್ತಿಲ್ಲ, ನೋಡಬೇಕು. ಆಟೋದಲ್ಲಿ ಅವನ್ನ ಕರ್ಸ್ಕೊಬೇಕು. ಒಬ್ಬನೇ ಆಟೋದಲ್ಲಿ ಬಂದು ಅವನಿಗೆ ಅಭ್ಯಾಸನೂ ಇಲ್ಲ ಅಂತಂದರೆ ನಾಳೆ ಭಾವ ಬಿಡ್ಬೋದು ಪಾಪುನ. ಅಂಗನವಾಡಿ ಹತ್ರನೇ ಅವನ ಅಕ್ಕನ ಮನೆ ಇರೋದು ಒಂದು ನನಗೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ನಮ್ಮೂರಿನ ಅಂಗನವಾಡಿಗೆ ಹಾಕಿಲ್ಲ ಪಾಪುನ.
ಪೋಸ್ಟ್ ಬೆಟ್ಗುಳಿ ಅಂದರೆ ನನ್ನ ಅಕ್ಕನ ಮದುವೆ ಮಾಡಿಕೊಟ್ಟಿರೋದು, ಫಸ್ಟ್ ಅಕ್ಕನ ಮದುವೆ ಮಾಡಿಕೊಟ್ಟಿರೋದು ಪೋಸ್ಟ್ ಬೆಟ್ಗುಳಿ. ನಮ್ಮ ಮನೆಯಿಂದ ಒಂದು 2-3 ಕಿಲೋಮೀಟ್ರ್ ಅಷ್ಟೇ. ಅಲ್ಲಿ ಹಾಕಿರ್ತೀವಿ ನಾವು ಪಾಪುನ ಅಂಗನವಾಡಿಗೆ. ಏನಕ್ಕಂದರೆ ಒಂಚೂರು ಹತ್ರ ಸ್ವಲ್ಪ ರಗಳೆ ಮಾಡಿದ್ರೆ ಏನಾದರೂ ಅವ್ನಿಗೆ ಒಂಚೂರು ಏನಾದರೂ ಹೆಚ್ಚು ಕಡಿಮೆ ಆದರೆ ಅಕ್ಕ ಇಮಿಡಿಯೇಟಾಗಿ ಅಲ್ಲಿ ಹೋಗ್ಬೋದು. ನಾವಂತೂ ಹೋಗೋಕ್ಕಾಗಲ್ಲ, ಅಮ್ಮ ನಾನು ಇಲ್ಲಿಂದ. ಅದಕ್ಕೋಸ್ಕರ ನಾವು ಅಲ್ಲಿ ಹಾಕಿರೋದು. ನಾಳೆನೂ ಈಗ ಕಳಿಸ್ಬೇಕು ಶಾಲೆಗೆ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು. ಅಟ್ಲೀಸ್ಟ್ ಅವನು 1 ಗಂಟೆವರೆಗೆ ಕೂತ್ಕೊಂಡ್ರೆ ನಾವಿಲ್ಲಿ ಪಾಪು ಸ್ನಾನ, ಊಟ, ಬಟ್ಟೆ ವಾಶು ಈ ಥರ ಎಲ್ಲ ಕೆಲಸ ಮಾಡ್ಕೊಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡ್ಬೇಕು ಏನಾಗುತ್ತೆ ಅಂತ. ಅಷ್ಟೇ. ಇನ್ನೇನು ಅಂತಂದರೆ ಇವತ್ತು ಇನ್ನೇನಪ್ಪ ಅಂತಂದರೆ ಮನೆಯವ್ರದ್ದು ಫ್ರೆಂಡ್ ಅಂದರೆ ಕಲೀಗ್ ಒಬ್ಬರು ಹಿರೇಮಠ್ ಸರ್ ಅಂತ ಇದ್ದಾರೆ ಅಂತ ಹೇಳಿದ್ನಲ್ವ. ಸೊ ಅವರು ಮತ್ತು ಅವ್ರ ಮಿಸ್ಸಸ್ಸು ಅವ್ರ ಮಕ್ಕಳು ಬಂದಿದ್ದರು ಪಾಪುನ ಮಾತಾಡ್ಸ್ಕೊಂಡು ಹೋಗೋಕ್ಕೆ, ಪಾಪುನ ನೋಡಿಕೊಂಡು ನನ್ನ ಮಾತಾಡ್ಸ್ಕೊಂಡು ಹೋಗೋಕ್ಕೆ. ಖುಷಿ ಆಯಿತು ಅವ್ರು ಬಂದಿದ್ದು. ಪಾಪುನ ಅವ್ರ ಮಕ್ಕಳ ಜೊತೆ ಆಟ ಆಡಿಕೊಂಡು ಖುಷಿಲಿದ್ದ. ಹೀಗೆ ನಡೀತಿದೆ ಆರಾಮಾಗಿ ಬಾಣಂತನ ಅಮ್ಮನ ಮನೇಲಿ ಅಂತಲೇ ಹೇಳ್ಬೋದು. ಮತ್ತೇನಪ್ಪ ಅಂತಂದರೆ ಇಷ್ಟೇ. ಜಾಸ್ತಿ ಇವಾಗ ಅವಳು ಮಲಗಿದಾಳೆ. ತಂಗಿನೂ ಬಂದಿದ್ಲು, ಸ್ಕೂಲಿಗೆ ರಜೆ ಆಯ್ತಲ್ವ, ಸ್ಯಾಟರ್ಡೆ ಹಾಫ್ ಡೇ ಮತ್ತು ಸಂಡೇ. ಸೊ ತಂಗಿನೂ ಇದ್ಲು. ಸೊ 2 ದಿನ ಆರಾಮಾಗೋಯ್ತು. ಇನ್ನು ನಾಳೆಯಿಂದ ಇದೆ ಮತ್ತೆ ನಾನು, ಅಮ್ಮ, ಅಪ್ಪ, ಪಾಪು. ಇನ್ನೇನಪ್ಪ ಅಂದರೆ ನೈಟ್ ಒಂಚೂರು ನಮಗೆ ಈಸಿ ಆಗ್ತಿರೋದು ಏನಕ್ಕಂದರೆ ಪಾಪು ಮನೆಯವ್ರ ಜೊತೆ ಮನೆಗೆ ಹೋಗ್ತಾ ಇದ್ದಾನೆ ಡೈಲಿ ನೈಟ್. ಅದೊಂದು ಇದಿಲ್ಲ ನಮಗೆ, ಕೆಲಸ ಇಲ್ಲ. ಇಲ್ಲಾಂದರೆ ಅವ್ನ ಮಿಡಲ್ ರಾತ್ರಿ ಹೇಳೋದು ಈ ಥರ ಎಲ್ಲ ಮಾಡ್ತಿದ್ದ, ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಸೊ ಡೇ ಟೈಮ್ ಇಲ್ಲೇ ಇರ್ತಾನೆ, ನೈಟ್ ಆದರೆ ಮನೆಯವ್ರ ಜೊತೆ ಮನೆಗೆ ಹೋಗ್ಬಿಡ್ತಾನೆ ಪಾಪು. ಸೊ ಅದೊಂದು ಒಳ್ಳೆಯದಾಗಿದೆ. ಪಾಪುಗೆ 1 ಮಂತ್ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಸೊ 1 ಮಂತ್ ಆಗ್ತಿದ್ದಂಗೆ ನಾನು ಪಾಪು ಫೇಸ್ನ ರಿವೀಲ್ ಮಾಡ್ತೀನಿ, ನಿಮ್ಗಳ ಜೊತೆ ಶೇರ್ ಮಾಡ್ತೀನಿ. ಇವಾಗ ತೋರಿಸೋಣ ಅಂದರೆ ಗೊತ್ತಲ್ಲ, ಮನೇಲಿ ಬೇಡ ಅಂತ ಹೇಳ್ತಾರೆ, ಚಿಕ್ಕ ಪಾಪು ಹತ್ರೆಲ್ಲ ತೋರಿಸಂಗಿಲ್ಲ ಅಂತ. ಸೊ ನಾವು ಅದನ್ನ ಎಷ್ಟು ಬಿಲೀವ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ದೊಡ್ಡವ್ರು ಹೇಳಿದ್ರು ನಾವು ಒಂದು ಸ್ವಲ್ಪ ಅಟ್ಲೀಸ್ಟ್ ಕೇಳಲೇಬೇಕಾಗುತ್ತೆ. ಸೊ ಆದ್ದರಿಂದ ನಾನು ಏನು ಮಾಡ್ತೀನಿ ಅಂದರೆ 1 ಮಂತ್ ಆಗೋ ಥರ ವೆಯ್ಟ್ ಮಾಡ್ತೀನಿ. ಈ ಮಂತ್ 16th 1 ಮಂತ್ ಆಗುತ್ತೆ ಪಾಪು ಹುಟ್ಟಿ. ಸೊ ಅದಾದಮೇಲೆ ಅವ್ಳ ಫೇಸ್ನ ರಿವೀಲ್ ಮಾಡ್ತೀನಿ. ಸೊ ಪಾಪು ಜೊತೆನೇ ಒಂದು ವ್ಲಾಗ್ ಖಂಡಿತ ಮಾಡ್ತೀನಿ ಅಂತ ಹೇಳ್ತೀನಿ ನಾನು. ಇಷ್ಟೊತ್ತಿಗೆ ಮಲ್ಕೊಂಡಿರ್ತಾಳೆ ಅಂತ ಹೇಳಿದ್ನಲ್ವ. ಸೊ 7 ಗಂಟೆ ಆಗ್ತಿದ್ದಂಗೆ ಎದ್ದೇಳ್ತಾಳೆ ಅವಳು. 7 ಗಂಟೆ ಆಗ್ತಿದ್ದಂಗೆ ಎದ್ದೇಳ್ಬಿಟ್ಟು ಮತ್ತೆ ಮಲ್ಕೊಳ್ಳೋದು 11 ಗಂಟೆ ಅಥವಾ 12 ಗಂಟೆ ಈ ಥರ. ಕೈ ಮೇಲ್ಗೆ ಹಾಕ್ಕೊಂಡ್ರೆ ಕಣ್ಣು ಮುಚ್ಕೊಂಡಿದ್ದೆ ಮಾಡ್ತಾಳೆ ಬೇಕಾದಷ್ಟೊತ್ತು. ಅದೇ ಕೆಳಗಡೆ ಹಾಕಿದ ತಕ್ಷಣ ಕಣ್ಣು ಬಿಡ್ತಾಳೆ, ಎದ್ದೇಳ್ತಾಳೆ. ಸೊ ಕಂಪ್ಲೀಟ್ ಅವಳು ನಿದ್ರೆಗೆ ಹೋಗಬೇಕು ಅಂದರೆ ಇವಾಗ ಒಂದು 11 ಗಂಟೆ ಇಲ್ಲ 12 ಗಂಟೆ ಆಗಬೇಕು. ಅಲ್ಲಿ ತನಕ ಅವಳು ಮಲಗೋದಿಲ್ಲ. ಅಷ್ಟಾದಮೇಲೆ ಮತ್ತೆ ಒಂದು 2 ಅವರ್ 1 ಅವರ್ ಇಲ್ಲ 2 ಅವರ್ ಅಷ್ಟೇ ನಿದ್ರೆ ಮಾಡೋದು ನಾನು. ಆಮೇಲೆ ಮತ್ತೆ ಎದ್ದೇಳ್ತಾಳೆ ಅವಳು. ಮತ್ತೆ ಹೇಳೋಕ್ಕಾಗಲ್ಲ, 2 ಗಂಟೆ ಲೇಟು ಇಲ್ಲ 3 ಗಂಟೆ ಲೇಟು ಆಗ್ಬೋದು ಮತ್ತೆ ಮಲ್ಕೊಳ್ಳೋಕ್ಕೆ. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ರಿಷಾನು ಅಷ್ಟೇ, 1.5 ತಿಂಗಳು 2 ತಿಂಗಳು ಮಲ್ಗೇ ಇರಲಿಲ್ಲ. ಬೆಳಗ್ಗೆ ಆಗೋ ತನಕ ನಾವು ನಾನು 2 ಅವರು, ಅಮ್ಮ 2 ಅವರು ಈ ಥರ ಲೆಕ್ಕ ಹಾಕ್ಕೊಂಡು ಕಾಲ ಮೇಲೆ ಕೂರಿಸ್ಕೊಂಡೇ ಇರ್ತಿದ್ವಿ. ಬೆಳಗ್ಗೆ ಆಗೋ ತನಕನೂ ಎಚ್ಚರಾಗಿದ್ದಿದ್ದೆ ಅವನು. ಸೊ 3 ತಿಂಗಳಾಗೋ ತನಕನೂ ಅವ್ರಿಗೆ ಹಗಲು ರಾತ್ರಿ ಏನೂ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ನೋಡೋಣ 3 ತಿಂಗಳಾದಮೇಲೆ ಅಟ್ಲೀಸ್ಟ್ ಸರಿ ಹೋಗ್ತಾಳೆ ಅಂತ. ಆಗಲೇ ಅಟ್ಲೀಸ್ಟ್ ಸ್ನಾನ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಮಲ್ಕೊತಾಳೆ. ನಾನು ಒಂಚೂರು ನಿದ್ರೆ ಮಾಡಿಬಿಡ್ತೀನಿ. ಬಟ್ ನೈಟ್ ಮಾತ್ರ ಮಲಗಿಸೋದು ತುಂಬ ಕಷ್ಟ. ಇವಾಗ ಅವಳು ಎದ್ದೇಳೋಷ್ಟರಲ್ಲಿ ನಾವು ಟೀ ಕುಡ್ಕೊಂಡು ಏನಾದರೂ ತಿಂದ್ಕೊಂಡು ಮುಗಿಸ್ಕೊಬೇಕು. ಎದ್ದು ಬಿಟ್ಟರೆ ಮತ್ತೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇದೊಂದು ಚಿಕ್ಕ ಅಪ್ಡೇಟ್ನ ನಿಮ್ಮ ಜೊತೆ ಶೇರ್ ಮಾಡೋದಿತ್ತು ನನಗೆ. ನಾವು ಆರಾಮಾಗಿದ್ದೀವಿ ಅಂತ ತಿಳಿಸೋದಿತ್ತು, ಅದಕ್ಕೆ ನಾನು ಈ ವ್ಲಾಗ್ ಮಾಡಿರೋದು. ಈ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಖಂಡಿತ ಟೈಮ್ ಸಿಕ್ಕಿದ್ರೆ ವಿಡಿಯೋ ಮಾಡ್ತೀನಿ, ನಿಮ್ಗಳ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ನೀವು ಹೊಸದಾಗಿ ಚಾನೆಲ್ ನೋಡ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.